ನಮ್ಮಲ್ಲಿ ಯಾವುದೇ ಪೂಜೆ ಪುನಸ್ಕಾರ ಮಾಡೋದಿದ್ರು ಯಾವುದೇ ಹೋಮ ಹವನ ಮಾಡೋದಿದ್ರು ಕೂಡ ಮೊದಲ ಪೂಜೆಗೆ ಇರುವಂತದ್ದು ಆದಿ ಪೂಜಿತ ಗಣಪತಿನೇ ಅಯೋಧ್ಯೆ ರಾಮ ಮಂದಿರದಲ್ಲೂ ಕೂಡ ಈಗ ಗಣಪತಿ ಮೂರ್ತಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ ಇದನ್ನ ಕಿತ್ತಿರುವಂತದ್ದು ಈ ಗಣಪತಿ ವಿಗ್ರಹವನ್ನ ಕಿತ್ತಿರುವುದು ಕೂಡ ನಮ್ಮ ಕನ್ನಡಿಗ ಅನುಮತ್ತು ಮತ್ತೊಂದು ಹೆಮ್ಮೆಯ ವಿಚಾರ ಅಷ್ಟೇ ಅಲ್ಲದೆ ಅಯೋಧ್ಯೆಯ ಭದ್ರತೆಗೂ ಕೂಡ ಕನ್ನಡಿಗನ ಕಣ್ಗಾವರಿಗೆ ಮನ್ನಣೆ ಸಿಕ್ಕಿದೆ ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಅನ್ನು ನಿಮಗೆ ತೋರಿಸ್ತೀನಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಚಿತ್ರದುರ್ಗದ ಶಿಲ್ಪಿ ಕೀರ್ತಿ ನಂಜುಂಡಸ್ವಾಮಿ ಅವರು ಗಣಪತಿ ಮೂರ್ತಿಯನ್ನು ಕೆತ್ತಿದ್ದಾರೆ ಶ್ರೀ ರಾಮಲಲ್ಲ ಪ್ರತಿಷ್ಠಾಪನೆಯಾಗುವ ಜಾಗದ ಸಮೀಪದಲ್ಲೇ ಕೀರ್ತಿ ಅವರು ಕೆತ್ತಿದ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ ಅಯೋಧ್ಯೆಯಲ್ಲಿ ಈ ಪ್ರತಿಮೆ ಪ್ರತಿಷ್ಠಾಪನೆ ಆಗ್ತಿರೋದಕ್ಕೆ ಕೀರ್ತಿ ಕುಟುಂಬ ಖುಷಿಯಾಗಿದೆ ರಾಮ ಮಂದಿರ ಉದ್ಘಾಟನೆಗೆ ಪ್ರಧಾನಿ ಮೋದಿ ಸೇರಿ ದೇಶದ 6000 ಗಣ್ಯರು ಭಾಗಿಯಾಗುತ್ತಿದ್ದಾರೆ ಈಗ ಬಿಗಿ ಭದ್ರತೆಯದೇ ದೊಡ್ಡ ಸವಾಲು ಎಲ್ಲಾ ಸವಾಲನ್ನ ಮೋದಿ ಭದ್ರತಾ ಪಡೆ ಜೊತೆ ಯೋಗಿ ಸರ್ಕಾರದ ಪೊಲೀಸರು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾರೆ ಅಯೋಧ್ಯೆ ಹಬ್ಬದ ಭದ್ರತೆಗಾಗಿ ಈಗ ಉಡುಪಿಯ ವಿಜ್ಞಾನಿ ಕಂಡು ಹಿಡಿದಿರುವ ಬೈನಾಕ್ಯುಲರ್ ಬಳಕೆ ಆಗ್ತಿದೆ ಉಡುಪಿಯ ಆರ್ ಮನೋಹರ್ ಸಂಶೋಧಿಸಿರುವ ಟೆಲಿಸ್ಕೋಪ್ ಇದು ಮಣಿಪಾಲದ ಎಂಐಟಿ ಕಾಲೇಜಿನಲ್ಲಿ ಲ್ಯಾಬ್ ಇನ್ಚಾರ್ಜ್ ಆಗಿದ್ದಾರೆ ಮನೋಹರ್ ಅವರ ಈ ಟೆಲಿಸ್ಕೋಪ್ ಭಾರತೀಯ ರಕ್ಷಣಾ ಇಲಾಖೆ ಬಳಸಿಕೊಳ್ಳುತ್ತಿದೆ ಉತ್ತಮ ಕ್ಲಾರಿಟಿ 15000 ರೂಪಾಯಿ ಬೆಲೆಯ ಅದ್ಭುತ ಟೆಲಿಸ್ಕೋಪ್ ಇದಾಗಿದ್ದು ಭಾರತ ಅಮೆರಿಕ ಪೇಟೆಂಟ್ ಕೂಡ ಪಡೆದಿದ್ದಾರೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಾಬ್ರಿ ಮಸೀದಿ ಪರ ಹೋರಾಟಗಾರ ಇಕ್ಬಾಲ್ ಅನ್ಸಾರಿಗೆ ಆಮಂತ್ರಣ ನೀಡಲಾಗಿದೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ನಿಂದ ಆಹ್ವಾನ ನೀಡಲಾಗಿದೆ ಕಳೆದ ಶನಿವಾರ ಮೋದಿ ಅಯೋಧ್ಯೆ ಭೇಟಿ ವೇಳೆ ಇಕ್ಬಾಲ್ ಅನ್ಸಾರಿ ಪ್ರಧಾನಿಗೆ ಹೂಮಳೆ ಸುರಿಸಿ ಸುದ್ದಿಯಾಗಿದ್ರು ಈಗ ಅಯೋಧ್ಯೆ ಹಬ್ಬಕ್ಕೆ ಬನ್ನಿ ಅಂತ ಆಹ್ವಾನಿಸಲಾಗಿದೆ ತಿರುಪತಿಯ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಅಧಿಕೃತ ಪಾಲಕರಾದ ತಿರುಮಲ ತಿರುಪತಿ ದೇವಸ್ಥಾನಂ ಜನವರಿ 22 ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆಗೆ 1 ಲಕ್ಷ ಲಡ್ಡುಗಳನ್ನು ಪೂರೈಸಲಿದೆ ಅಯೋಧ್ಯೆಗೆ ಪೂರೈಕೆಯಾಗಲಿರುವ ಲಾಡು ತಲಾ 25 ಗ್ರಾಂ ತೂಕವಿರಲಿದ್ದು ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಭಕ್ತರಿಗೆ ನೀಡಲಾಗುತ್ತದೆ ಅಯೋಧ್ಯೆಯಲ್ಲಿ ರಾಮಲಲ್ಲ ಪ್ರತಿಷ್ಠಾಪನೆ ದಿನ ಸರಯೂ ನದಿಯ ರಾಮಘಾಟ್ನಲ್ಲಿ ಬೃಹತ್ ದೀಪವನ್ನು ಸ್ಥಾಪಿಸಲಾಗುತ್ತಿದೆ ಇದಕ್ಕೆ ರಾಮ ಜನ್ಮಭೂಮಿಯವರು ದಶರಥ ದೀಪ ಎಂದು ನಾಮಕರಣ ಮಾಡಿದ್ದಾರೆ 28 ಮೀಟರ್ ಅಗಲದ ಈ ದೀಪಕ್ಕೆ ಹತ್ತತ್ರ 2100 ಕೆಜಿ ಎಣ್ಣೆ ಬೇಕಾಗುತ್ತೆ ಅಂತ ಗೊತ್ತಾಗಿದೆ ಕರ್ನಾಟಕದ ಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿದ ರಾಮಲಲ್ಲ ವಿಗ್ರಹವನ್ನು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಸ್ಥಾಪಿಸಲಾಗುತ್ತೆ ಜೊತೆಗೆ ರಾಜಸ್ಥಾನದ ಶಿಲ್ಪಿ ಚಂದ್ರೇಶ್ ಪಾಂಡೆ ಕೆತ್ತನೆಯ ಅಯೋಧ್ಯೆ ಮುಖ್ಯ ದ್ವಾರದಲ್ಲಿ ಆನೆಗಳು ಸಿಂಹಗಳು ಭಗವಾನ್ ಹನುಮಾನ್ ಮತ್ತು ಗರುಡನ ವಿಗ್ರಹಗಳ ಸ್ಥಾಪನೆ ಆಗಲಿದೆ ಜೊತೆಗೆ ರಾಮಲಲ್ಲ ಅಮೃತ ಶಿಲೆ ಮೂರ್ತಿಯನ್ನು ರಾಮ ಜನ್ಮಭೂಮಿಯವರು ಫೈನಲ್ ಮಾಡಿದ್ದಾರೆ ಬ್ಯೂರೋ ರಿಪೋರ್ಟ್ ನ್ಯೂಸ್ 18